ಹಾಯ್ ಹಲೋ ನಮಸ್ತೆ. ಇದು ನಮ್ಮ ಚಾನೆಲ್. ನಾನು ನನ್ನ ಶಿಶು, ನನ್ನ ಹೆಸರು ಅನಿತಾ. ಇವತ್ತಿನ ವಿಡಿಯೋದಲ್ಲಿ ನಾವು ಯಾವುದ್ರ ಬಗ್ಗೆ ನೋಡ್ತಾ ಇದ್ದೀವಿ ಅಂತ ಹೇಳಿದರೆ, ಒಂದು ರಸಮ್ ರೆಸಿಪಿ, ಮಕ್ಕಳಿಗೆ ಯಾವ ರೀತಿಯಾಗಿ ನಾವು ರಸಮ್ ಮಾಡಿ ಕೊಡಬಹುದು ಅಂಥೇಳಿ. ಆ್ಯಂಡ್ ಇದು ನಿಮ್ಮ ಮಗುವಿಗೆ ಶೀತ, ಕೆಮ್ಮು, ಜ್ವರ ಹಾಗೇನಾದರೂ ಇದ್ದು ಮಗುವಿಗೆ ಟೇಸ್ಟ್ ಗೊತ್ತಾಗದೇ ಇದ್ದಾಗ ನೀವು ಇದನ್ನು ಮಾಡಿ ಕೊಡಬಹುದು. ಮಗುವಿಗೆ ತುಂಬ ನಾಲ್ಗೆಗೆ ರುಚಿ ಅನಿಸುತ್ತೆ. ಇದು ಹುಳಿಯಾಗಿರೋದ್ರಿಂದ ಮಗು ಚೆನ್ನಾಗಿ ತಿನ್ನುತ್ತೆ. ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ಇಲ್ಲಿ ನಾನು ಮನೆಗೆಲ್ಲ ಸೇರಿಸಿ ಮಾಡ್ತಾಯಿದ್ದೀನಿ. ನೀವು ಮಾಡೋದಾದರೆ ಮಗುಗಾದರೆ ಒಂದು ಅರ್ಧ ಟೊಮೆಟೊ ತಗೊಳ್ಳಿ ಸಾಕು. ಅರ್ಧ ಟೊಮೆಟೊ ಆ್ಯಂಡ್ ಸಣ್ಣ ತುಂಡಷ್ಟು ಹುಣಸೆಹಣ್ಣು, ಇದಿಷ್ಟನ್ನು ಕುಕ್ಕರಲ್ಲಿ ಬೇಯಕ್ಕಿಡೋಣ. ನೀರು ಸ್ವಲ್ಪ ಹಾಕಿ ಒಂದು ವಿಜಲ್ ಸಾಕು. ನೀವು ಹಾಗೆ ಕುದಿಸೋದಾದರೂ ಕೂಡ ಅದು ಪೀಲ್ ಆಫ್ ಆಗುತ್ತಲ್ವ ಟೊಮೆಟೊ, ಅಷ್ಟು ನೀವು ಕುದಿಸಿದ್ರೂ ಸಾಕು. ಹಾಗೇನೂ ಕುದಿಸ್ಬೋದು. ಈ ರೀತಿಯಾಗಿ ಬೆಂದಿದೆ. ನಾನು ಇದರಲ್ಲಿ ಅರ್ಧ ಮಾತ್ರ ತಗೊಳ್ತಾ ಇದ್ದೀನಿ. ಆದಷ್ಟು ಹುಳಿ ಟೊಮೆಟೊ ಸಿಕ್ಕಿದರೆ ತುಂಬ ಚೆನ್ನಾಗಿರುತ್ತೆ. ಅದಿಲ್ಲದೆ ಇದ್ದರೆ ಈ ಜಾಮೂನ್ ಟೊಮೆಟೊ ಅಂತೀವಲ್ವ, ಅದಾದರೂ ಕೂಡ ನಡೆಯುತ್ತೆ. ಅದನ್ನು ಕೂಡ ಯೂಸ್ ಮಾಡಬಹುದು ನೀವು. ಇದರಲ್ಲಿ ನಾನು ಅರ್ಧ ಟೊಮೆಟೊ ಆ್ಯಂಡ್ ಸ್ವಲ್ಪ ಹುಳಿ ಆ್ಯಂಡ್ ರಸ. ನೀವು ಮಗುಗೆ ಮಾತ್ರ ಮಾಡೋದಾದರೆ ಇದಿಷ್ಟನ್ನು ಮಾತ್ರ ಬೇಯಲಿಕ್ಕೆ ಹಾಕಿ ಇದರಲ್ಲಿ ಆ ಸಿಪ್ಪೆಯನ್ನು ತೆಗೆದುಬಿಡ್ತಾ ಇದ್ದೀನಿ. ಚೆನ್ನಾಗಿ ಇದನ್ನು ನಾವು ಕೈಯಲ್ಲೇ ಕಿವುಚ್ಕೊಳ್ಳೋಣ. ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ಳಿ. ನಂತರ ಇದರಲ್ಲಿ ಸ್ವಲ್ಪ ಹಾರ್ಡ್ ಪಾರ್ಟ್ ಅನಿಸುತ್ತಲ್ವ, ಮಗುವಿಗೆ ಗಂಟ್ಲಿಗೆ ಸಿಕ್ಕಾಕ್ಕೊಳ್ಬೋದು, ಚೋಕಿಂಗ್ ಆಗ್ಬೋದಲ್ವ, ಅಂಥ ಪಾರ್ಟನ್ನು ಮಾತ್ರ ತೆಗೆದುಬಿಡಿ. ನೀವು ಇದನ್ನು ಸೋಸಿ ಕೂಡ ತಗೊಳ್ಬಹುದು. ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ಸೋಸ್ಕೊಂಡ್ರು ಕೂಡ ಇನ್ನೂ ಬೆಟರ್ ಅಂತಲೇ ಹೇಳ್ಬೋದು. ಸ್ವಲ್ಪ ಕೊತ್ತಂಬರಿಯನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ಸಣ್ಣ ತುಂಡು ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಜಜ್ಜಿ ಹಾಕ್ಕೊಂಡಿದ್ದೀನಿ. ಡೈಜೆಷನ್ಗೆಲ್ಲ ಹೆಲ್ಪ್ ಆಗುತ್ತೆ. ಈಗ ಅದಕ್ಕೆ ಮೈಲ್ಡಾಗಿ ಒಗ್ಗರಣೆ ಕೊಟ್ಬಿಡೋಣ. ಇಲ್ಲಿ ಸ್ವಲ್ಪ ತುಪ್ಪನ ಆ್ಯಡ್ ಮಾಡ್ಕೊಳ್ಳೋಣ. ಒಂದು ಅರ್ಧ ಟೀ ಸ್ಪೂನ್ ತುಪ್ಪ ಆ್ಯಂಡ್ ಸಾಸಿವೆ, ಜೀರಿಗೆ ಎಲ್ಲವೂ ಸ್ವಲ್ಪ ಅಷ್ಟೇ. ಸ್ವಲ್ಪ ಇಂಗನ್ನು ಹಾಕ್ಕೊಂಡು ನಾವು ರೆಡಿ ಮಾಡಿಟ್ಕೊಂಡಿದ್ವಲ್ವ ಟೊಮೆಟೊ ರಸ, ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ನೀವು ಇದನ್ನು ಸೋಸಿ ಕೂಡ ಆ್ಯಡ್ ಮಾಡ್ಬೋದು, ತೊಂದರೆ ಇಲ್ಲ. ಅಥವಾ ನೀವು ಎಲ್ಲ ಕುದಿಸಿ ಆದಮೇಲೂ ಕೂಡ ಸೋಸಿ ಮಗುವಿಗೆ ಕೊಡುವಾಗ ಸೋಸ್ಕೊಳ್ಬೋದು. ಹೇಗಾದರೂ ಮಾಡ್ಬೋದು. ಒಟ್ಟು ನಮಗೆ ಅದರ ಎಸೆನ್ಸ್ ಸಿಕ್ಕಿದರೆ ಸಾಕು ಅಷ್ಟೇ. ಸ್ವಲ್ಪ ಅರಿಶಿನ ಪುಡಿ ಆ್ಯಂಡ್ ಪೆಪ್ಪರ್ ಇದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ನನಗೆ ಆ ವಿಡಿಯೋದಲ್ಲಿ ಸ್ಕಿಪ್ ಆಗಿದೆ ಅದು. ಪೆಪ್ಪರ್ ಹಾಗೂ ಅರಿಶಿನ ಪುಡಿ ಸ್ವಲ್ಪ ಹಾಕ್ಕೊಳ್ಳಿ ಅಷ್ಟೇ. ಒಂದು ಚಿಟಿಕೆ ಅಷ್ಟು ಹಾಕಿದರೂ ಸಾಕು. ನಮ್ಮ ರಸಮ್ ರೆಡಿಯಾಗಿದೆ. ಆ ರೀತಿ ಕುದ್ದ ನಂತರ ನೀವು ಅದನ್ನು ಆಫ್ ಮಾಡ್ಕೊಳ್ಳಿ ಸಾಕು. ತುಂಬ ಹೊತ್ತು ಕುದಿಬೇಕಂತೆಲ್ಲ ಏನೂ ಇಲ್ಲ, ಆಲ್ರೆಡಿ ಬೆಂದಿದೆ ಅಲ್ವಾ, ಹಾಗಾಗಿ. ನಂತರ ಇಲ್ಲಿ ರೈಸನ್ನು ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ಳಿ. ಯಾವಾಗಲೂ ಅಷ್ಟೇ, ನೀವು ಹಾಲನ್ನು ಅಥವಾ ತುಪ್ಪದನ್ನು ಯಾವನ್ನ ಕೊಡೋದಾದರೂ ಫಸ್ಟು ರೈಸ್ನ ಮ್ಯಾಶ್ ಮಾಡಿಕೊಂಡು ನಂತರನೇ ನೀವು ಅದಕ್ಕೆ ಹಾಲು ಮಿಕ್ಸ್ ಮಾಡ್ತಿರೋ ಅಥವಾ ರಸಮ್ ಮಿಕ್ಸ್ ಮಾಡ್ತಿರೋ ಅದನ್ನು ನೀವು ಆ್ಯಡ್ ಮಾಡಬೇಕು. ಆಮೇಲೆ ನಾವು ಮ್ಯಾಶ್ ಮಾಡಿದರೆ ರೈಸ್ ಅಷ್ಟಾಗಿ ಮ್ಯಾಶ್ ಆಗೋದಿಲ್ಲ. ಅನ್ನ ಬಿಸಿ ಇರುವಾಗಲೇ ಬರೀ ರೈಸ್ನ ಮಾತ್ರ ಫಸ್ಟ್ ಮ್ಯಾಶ್ ಮಾಡಿಕೊಂಡು ಹಾಲು ರಸನೋ ಯಾವುದನ್ನಾದರೂ ನೀವು ಆ್ಯಡ್ ಮಾಡ್ಕೊಳ್ಬೇಕು. ಈಗ ಚೆನ್ನಾಗಿ ಮ್ಯಾಶ್ ಆಗಿದೆ. ನೀವು 10 ಮಂತ್ಗಾದರೆ ಈ ಥರ ಕೊಡಿ. ಇನ್ನೂ ನಿಮಗೆ 7 ಮಂತ್ 8 ಮಂತ್ ಬೇಬಿಗಾದರೆ ನೀವು ಮಿಕ್ಸಿಲಿ ರುಬ್ಕೊಳ್ಳೋದು ತುಂಬಾ ಬೆಟರ್ ಅಂತಲೇ ಹೇಳ್ತೀನಿ. 6 ಮಂತ್ 7 ಮಂತ್ ಬೇಬೀಸ್ಗೆಲ್ಲ ಕೊಡೋದಾದರೆ ನೀವು ಚೆನ್ನಾಗಿ ಮಿಕ್ಸಿಲಿ ಪ್ಯೂರಿ ಥರ ಮಾಡಿಕೊಂಡು ಕೊಡಬಹುದು. ಇಲ್ಲಿ ರಸಮ್ ರೈಸ್ ರೆಡಿಯಾಗಿದೆ. ಆ್ಯಂಡ್ ಜೀರಿಗೆ ನೀರು ಕೂಡ ಮಗುವಿನ ಡೈಜೆಷನ್ಗೆ ತುಂಬಾ ಸಹಾಯಕ ಆಗಿರುತ್ತೆ. ಹೆಲ್ದಿ ಆ್ಯಂಡ್ ಟೇಸ್ಟಿ ಆಗಿರುವಂಥ ರಸಮ್ ರೈಸ್ ರೆಡಿಯಾಗಿದೆ. ನಿಮ್ಮ ಮಗುವಿಗೆ ಶೀತ, ಜ್ವರ, ಕೆಮ್ಮು ಇದ್ದರೂ ಕೂಡ ನೀವು ಇದನ್ನು ಕೊಡಬಹುದು. ಅದು ಕಡಿಮೆ ಆಗಿನೂ ಕೂಡ ಮಗುವಿಗೆ ಟೇಸ್ಟ್ ಗೊತ್ತಾಗ್ತಾ ಇಲ್ಲ, ಯಾವುದನ್ನು ಸರಿಯಾಗಿ ತಿಂತಾ ಇಲ್ಲ ಅಂದರೆ ಇದನ್ನು ನೀವು ಒಮ್ಮೆ ಟ್ರೈ ಮಾಡಿ. ಹುಳಿಯಾಗಿರೋದ್ರಿಂದ ಮಗುವಿಗೆ ಇಷ್ಟ ಆಗುತ್ತೆ. ಸಾಲ್ಟ್ ಆ್ಯಂಡ್ ಶುಗರ್ನ ಸ್ಕಿಪ್ ಮಾಡ್ಕೊಳ್ಳಿ ಅಷ್ಟೇ. ಇವತ್ತಿನ ವಿಡಿಯೋ ನಿಮಗೆ ಖಂಡಿತ ಹೆಲ್ಪ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇದೇ ರೀತಿಯಾದಂಥ ಇಂಟ್ರೆಸ್ಟಿಂಗ್ ವಿಡಿಯೋನೊಂದಿಗೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಟೇಕ್ ಕೇರ್, ಬಾಯ್.